ವಸತಿ ನಿಲಯದಲ್ಲಿ ದೆವ್ವದ ಕಾಟ ಇದೆ ಎಂದು ವಿದ್ಯಾರ್ಥಿಗಳು ಭಯಗೊಂಡು ಹಾಸ್ಟೆಲ್ ಬಿಟ್ಟು ಹೋಗಲು ಮುಂದಾಗಿರುವುದನ್ನು ಮನಗಂಡ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ವಸತಿ ನಿಲಯದ ವಿದ್ಯಾರ್ಥಿನಿಯರನ್ನು ಬೇರೆ ಕಟ್ಟಡಕ್ಕೆ ಸ್ಥಳಾಂತರಿಸಿದ ಘಟನೆ ಇಂದು ಹಟ್ಟಿಯಲ್ಲಿ ಜರುಗಿದೆ. ಹಟ್ಟಿ ಪಟ್ಟಣದಲ್ಲಿರುವ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮಹಿಳಾ ವಸತಿ ನಿಲಯದಲ್ಲಿ ದೆವ್ವದ ಕಾಟ ಇದೆ ಎಂದು ಕಳೆದ ಒಂದು ವರ್ಷದಿಂದ ವಿದ್ಯಾರ್ಥಿನಿಯರು ದೂರು ನೀಡುತ್ತಿದ್ದು ಅವರಿಗೆ ಅಲ್ಲಿ ವಿಚಿತ್ರ ಅನುಭವವಾಗುತ್ತಿರುವ ಬಗ್ಗೆಯೂ ಹೇಳಿಕೊಂಡಿದ್ದಾರೆ. ಗೆಜ್ಜೆ ಶಬ್ದ, ತನ್ನಷ್ಟಕ್ಕೆ ತಾನೇ ನೀರಿನ ನಳಚಾಲನೆಯಾಗುವುದು, ಯಾರೋ ಬೆನ್ನಿಗೆ ಹೊಡೆದಂತಾಗುವುದು, ಮಲಗಿರುವ ಬೆಡ್ಶೀಟ್ ಎಳೆದಂತಹ ಅನುಭವಗಳನ್ನು ಹೆಚ್ಚು ಕಡಿಮೆ ಎಲ್ಲ ವಿದ್ಯಾರ್ಥಿನಿಯರು ಅನುಭವಿಸಿದ್ದಾಗಿ ವಿದ್ಯಾರ್ಥಿನಿಯರು ಎಸ್ಎಲ್ವಿ ನ್ಯೂಸ್ಗೆ ಹೇಳಿಕೊಂಡಿದ್ದಾರೆ. ಏನು ತೊಂದರೆ ಅಂತ ಅನಿಸ್ತೈತೆ ಇಲ್ಲಿ ಭಯ ಭಯ ಅನಿಸಿದ್ರೆ ಊಟ ಇದೆಯೋ, ಸೌಂಡ್ ಬಂದಂಗಾಗೋದು, ಹಿರಿಯಡ್ದಂಗಾಗೋದು, ಗೆಜ್ಜೆ ಸೌಂಡ್ ಅನ್ನೋದು, ಮೇಲೆ ಏನೋ ಭಾಷೆ ಇರ್ತದೆ. ಹಲವಾರು ವಿದ್ಯಾರ್ಥಿನಿಯರು ಜ್ವರ ಬಂದು ಹಾಸಿಗೆಯನ್ನ ಹಿಡಿದ ಪ್ರಸಂಗಗಳು ಮತ್ತು ಹಾಸ್ಟೆಲ್ ಬಿಟ್ಟು ಹೋಗುತ್ತಿರುವ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ವಸತಿ ನಿಲಯಕ್ಕೆ ತಾಲೂಕಿನ ಅಧಿಕಾರಿಗಳು ಭೇಟಿ ನೀಡಿ ವಿದ್ಯಾರ್ಥಿನಿಯರನ್ನ ಅದೇ ಕಟ್ಟಡದಲ್ಲಿಯೇ ಇರುವಂತೆ ಮನವೊಲಿಸುತ್ತಿರುವುದನ್ನ ಅರಿತುಕೊಂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರುಗಳು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಹಾಸ್ಟೆಲ್ ವಿದ್ಯಾರ್ಥಿನಿಯರನ್ನ ಬೇರೆ ಕಟ್ಟಡಕ್ಕೆ ಸ್ಥಳಾಂತರಿಸುವ ಕಾರ್ಯಕ್ಕೆ ಮುಂದಾದರು. ಸರ್ಕಾರಿ ನೌಕರರು ನಿಮ್ಗೆ ಎಲ್ಲ ಗುರುತಿರ್ತಾರ, ಹೌದಾ? ಆ ರೀತಿ ಆಗುವುದಂತ ಅದಕ್ಕೆ ಏನ್ ಮಾಡಿಸ್ಬೇಕು ಅದಕ್ಕೆಲ್ಲ ನಿಮ್ಮ ಹತ್ರ ಪರಿಹಾರ ಮಾಡ್ಕೊಳ್ರಿ, ಕಂಡ್ಕೊಳ್ಬೇಕ್ರಿ. ಬರೇ ಇದೆ ಅಂತಂದ್ರೆ ಎಲ್ಲಿವರೆಗೂ ಈ ರೀತಿ ಮಾಡ್ತೀರಿ? ಸರ್ಕಾರ ಇದೆ ಹೇಳುತ್ತೆ ನಿಮ್ಗೆ. ಮಹಿಳಾ ವಸತಿ ನಿಲಯ ಇರುವುದರಿಂದ ಊರಿನ ಮಧ್ಯೆಯೇ ಕಟ್ಟಡ ಬೇಕಾಗಿರುವುದರಿಂದ ಬೇರೆ ಕಟ್ಟಡದ ವ್ಯವಸ್ಥೆ ಬೇಗ ಆಗದೇ ಇರುವುದು ಸ್ಥಳಾಂತರಕ್ಕೆ ತಡವಾಗಿದೆ ಎಂದು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ರಮೇಶ್ ಬಿ ರಾಠೋಡ್ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳಿಂದ ನಾವು ಪರ್ಮಿಷನ್ ತಗೊಂಡ್ವಿ ಸರ್. ನಾನು ಹಟ್ಟಿ ಹೋಗ್ತಾ ಇದ್ದೀನಿ, ತೊಂದರೆ ಇದೆ, ತೊಂದರೆ ಇದ್ರೆ ಅದನ್ನ ಮುಗಿಸ್ಕೊಡಪ್ಪ, ಮಕ್ಕಳಿಗೆ ತೊಂದರೆ ಆದ್ರೆ ನಾವು ಅಲ್ಲಿ ಇರಲ್ಲ ಸರ್, ನಾನು ಇದು ಇಲ್ಲ, ನೀ ಅಂತ ಜಲ್ದಿ ಇದು ಕ್ರಮ ತಗೊಂಡು ನೀವು ಬೇರೆ ಕಡೆ ಶಿಫ್ಟ್ ಮಾಡೋದು. ನಮ್ಮ ಅಧಿಕಾರಿಗಳು, ಜಿಲ್ಲಾ ಹಿಂದುಳಿದ ವರ್ಗ ಕಲ್ಯಾಣಾಧಿಕಾರಿಗಳು ಸೇರಿ ನಮಗೆ ಅನುಮತಿ ನೀಡಿದ್ದಾರೆ, ಅನುಮತಿ ನೀಡಿ ವಾರ್ಡನ್ ನೋಡಿದ್ದಾರೆ, ನೋಡಿರ್ತೀವಿ ಅಲ್ಲಿ ಅದೇ ಜಾಗದಲ್ಲಿ ಶಿಫ್ಟ್ ಮಾಡ್ತೀವಿ. ಹೌದು. ಈ ವೇಳೆ ಕರ್ವೇ ರಾಜ್ಯ ಸಂಚಾಲಕ ಕಳಕಯ್ಯ ಕಳ್ಳಿಮಠ, ಹಟ್ಟಿ ಘಟಕದ ಅಧ್ಯಕ್ಷ ಮೌನೇಶ್ ಕಾಕನಗರ, ಸಿದ್ದರಾಮ, ಸುಧೀರ್, ಹಾಸ್ಟೆಲ್ ವಾರ್ಡನ್ ಮೀನಾಕ್ಷಿ, ಸಮಾಜ ಕಲ್ಯಾಣ ಇಲಾಖೆಯ ಇತರೆ ಅಧಿಕಾರಿಗಳು ಸೇರಿದಂತೆ ವಿದ್ಯಾರ್ಥಿನಿಯರು ಇದ್ದರು.